नमस्ते सर्वेशं नमस्ते भूतनाथं नमस्ते विश्वनाथं विश्वनाथं विदातं महादेव शंभो महादेव ಶಿವ ನಿನ್ನ ಲೀಲೆ ನಾಂದಿಯಾಗಲೇ ಈ ಲೋಕವೇ ಶಿವಲೋಕವೆಂದಲೇ ಮಹಾದೇವ ಶಿವ ಶಿವ ನಿನ್ನ ಲೀಲೆ ನಾಂದಿಯಾಗಲೇ ಈ ಲೋಕವೇ ಶಿವಲೋಕವೆಂದಲೇ ಈ ಲೋಕವೇ ಶಿವಲೋಕವೆಂದಲೇ ಮಹಾದೇವ ಶಂಭೋ ಮಹಾದೇವ ನೋಡುವ ನೋಟ ಕೋಟಿ ಲಿಂಗವಾಗಲೇ ಹಾಡುವ ಮಾತು ಶಿವ ನಾಮವಾಗಲೇ ಕೇಳುವ ವಚನ ಶಿವ ಮಂತ್ರವಾಗಲೇ ಮಹಾದೇವ ಕೇಳುವ ವಚನ ಶಿವ ಮಂತ್ರವಾಗಲೇ ಈ ಕಣ್ಣಿಗೆ ಎಂದೆ ಶಿವನು ಕಾಣಲೇ ಈ ಕಣ್ಣಿಗೆ ಎಂದೆಂದು ಶಿವನು ಕಾಣಲೇ ಶಿವ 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 ನಿನ್ನ ಲೀಲೆ ನಾಂದಿಯಾಗಲೇ ಈ ಲೋಕವೇ ಶಿವಲೋಕವೆಂದಲೇ ಈ ಲೋಕವೇ ಶಿವಲೋಕವೆಂದಲೇ ಮಹಾದೇವ ತಂಗಾಳಿ ಬೀಸಿ ಬೀಸಿ ರಾಗವಾಗಲೇ ರಾಗದಲ್ಲಿ ಓಂಕಾರ ದೇಲಿ ಹಾಡಲೇ ತಂಗಾಳಿ ಬೀಸಿ ಬೀಸಿ ರಾಗವಾಗಲೇ ರಾಗದಲ್ಲಿ ಓಂಕಾರ ದೇಲಿ ಹಾಡಲೇ ಈ ಜಗವೇ ಶಿವ ಭಕ್ತಿಯ ನಿಲಯವಾಗಲೇ ಮಹಾದೇವ ಈ ಜಗವೇ ಶಿವ ಭಕ್ತಿಯ ನಿಲಯವಾಗಲೇ ಶಿವರಾಗಕ್ಕೆ ಸಂಗೀತವು ಜಗವೇ ಮೊಳಗಲೇ ಶಿವರಾಗಕ್ಕೆ ಸಂಗೀತವು ಜಗವೇ ಮೊಳಗಲೇ ಶಿವ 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 ನಿನ್ನ ಲೀಲೆ ನಾಂದಿಯಾಗಲೇ ಈ ಲೋಕವೇ ಶಿವಲೋಕವೆಂದಲೇ ಈ ಲೋಕವೇ ಶಿವಲೋಕವೆಂದಲೇ ಈ ಲೋಕವೇ ಶಿವಲೋಕವೆಂದಲೇ ಮಹಾದೇವ ಶಂಭೋ ಮಹಾದೇವ ಓಂಕಾರನಾದ ಸ್ವರೂಪನು ನಿತ್ಯ ನಿರಂಜನ ಜಂಗಮನುವಾದ ಶ್ರೀ ಪರಮೇಶ್ವರನ ದೈವ ಪ್ರಕೃತಿಯಲ್ಲಿ ಜನ್ಮವೆತ್ತಿದ ಆ ದಕ್ಷ ಬ್ರಹ್ಮನು ನವ ಬ್ರಹ್ಮರಿಗೆ ಅಧಿಪತಿಯಾಗಿ ಮೆರೆಯುತ್ತಿರುವನು. ಆ ಪರಶಿವನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಪಡೆದ ತನ್ನ ಅನೇಕ ಸುತೆಯರಿಗೆ ವಿವಾಹ ಮಾಡಬೇಕೆಂದು ದಕ್ಷ ಲೋಕದಲ್ಲಿ ಹಣಿ ಮಾಡುತ್ತಿರುವನು. ಸಕಲ ಸುರ ಗಂಧರ್ವರಿಗೆ ಕೊಟ್ಟು ವಿವಾಹ ಮಾಡಬೇಕೆಂದು ನಿರ್ಮಿಸಿರುವ ಆ ಸುಂದರ ಕಲ್ಯಾಣ ಮಂಟಪವು ಕೋಟಿ ಮಿಂಚುಗಳು ಏಕಕಾಲದಲ್ಲಿ ಮಿಂಚಿ ಬರುವ ಪ್ರಕಾಶದಂತೆ ಕಾಣುತ್ತಿರುವುದು. ಮಹಾದೇವ
ಇರಲಿ, ಈ ವಿಚಾರವನ್ನು ನಾನೀಗಲೇ ವೈಕುಂಠಕ್ಕೆ ಹೋಗಿ ಶ್ರೀಮನ್ನಾರಾಯಣನಿಗೆ ತಿಳಿಸಿ ಮುಂದಿನ ಕಾರ್ಯದಲ್ಲಿ ಒಪ್ಪಿಸುವೆನು. ಮಹಾದೇವ, ಸಂಭೋ ಮಹಾದೇವ. ರಜತಗಿರಿ ನಿಲಯ ಸಂಭೋ ಪಾರ್ವತಿ ಹೃದಯ ವಲ್ಲಭ ಚಂದ್ರಮೌಳೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಮಹಾದೇವ, ಶಂಭೋ ಮಹಾದೇವ. ನಟನ ಕಲಾ ಚತುರ ಶಂಕರ ಗಮರುಗಧರ ಹರ ಗಾನ ಲೋಲ ಹರ. ನಟನ ಕಲಾ ಚತುರ ಶಂಕರ ಗಮರುಗಧರ ಹರ ಗಾನ ಲೋಲ ಹರ. ನಟನ ಕಲಾ ಚತುರ ಮಹಾದೇವ, ಶಂಭೋ ಮಹಾದೇವ. ರಜತಗಿರಿ ನಿಲಯ ಸಾನೆಯ ರಜತಗಿರಿ ನಿಲಯ ಸಾನೆಯ ಓಂಕಾರ ನಾದ ಪ್ರಿಯ ಸರಿಯ. ಓಂಕಾರ ನಾದ ಪ್ರಿಯ ಸರಿಯ. ಸ್ವರ ಸಪ್ತ ಸಂಗೀತ ತಾಳದೊಳು ಲಯ ವರಿತ ಗಟ್ಟಾಳ ಮೇಳದೊಳು. ಮಹಾದೇವ, ಸ್ವರ ಸಪ್ತ ಸಂಗೀತ ತಾಳದೊಳು ಲಯ ವರಿತ ಗಟ್ಟಾಳ ಮೇಳದೊಳು. ತಂಬುರಾರಿ ಗಂಧರ್ವ ಗಾನದೊಳು, ತಂಬುರಾರಿ ಗಂಧರ್ವ ಗಾನದೊಳು. ತೊಡಗಿನ ತಗಜಡು ತೊಂದೆನುತ ನಟನ ಕಲಾ ಚತುರ ಶಂಕರ ಡಮರುಗಧರ ಹರ ಗಾನ ಲೋಲ ಹರ. ನಟನ ಕಲಾ ಚತುರ ಮಹಾದೇವ, ಶಂಭೋ ಮಹಾದೇವ. ಗುಡಿಯೊಳು ಗಂಗೆಯೋ ಪಣಿಯೊಳು ಸತಿಯೋ ಕೊರಳೊಳು ನಾಗನ ಧರಿಸಿದೆ ಮಹಾದೇವ. ಗುಡಿಯೊಳು ಗಂಗೆಯೋ ಪಣಿಯೊಳು ಸತಿಯೋ ಕೊರಳೊಳು ನಾಗನ ಧರಿಸಿದ್ದೇನೆ. ಮರ ಹರನ ಕೃಪೆಯ ಕರುಣಿಸೋ ಮಹಾದೇವ. ಮರ ಹರನ ಕೃಪೆಯ ಕರುಣಿಸೋ ಓಂಕಾರ ನಾದ ಪ್ರಿಯ ಸರಿಯ. ಓಂಕಾರ ನಾದ ಪ್ರಿಯ ಸರಿಯ. ಸ್ವರ ಸಪ್ತ ಸಂಗೀತ ತಾಳದೊಳು ಲಯ ವರಿತ ಗಣ ತಾಳ ಮೇಳದೊಳು. ಸ್ವರ ಸಪ್ತ ಸಂಗೀತ ತಾಳದೊಳು ಲಯ ವರಿತ ಗಣ ತಾಳ ಮೇಳದೊಳು. ತಂಬುರಾರಿ ಗಂಧರ್ವ ಗಾನದೊಳು ಮಹಾದೇವ. ತಂಬುರಾರಿ ಗಂಧರ್ವ ಗಾನದೊಳು ತಡಿಗಿನ ತಗಜಡು ಎಂದೆನುತ ನಟನ ಕಲಾ ಚತುರ ಶಂಕರ ಡಮರುಗಧರ ಹರ ಗಾನ ಲೋಲ ಹರ. ನಟನ ಕಲಾ ಚತುರ ನಟನ ಕಲಾ ಚತುರ ನಟನ ಕಲಾ ಚತುರ ಮಹಾದೇವ, ಶಂಭೋ ಮಹಾದೇವ.
ಸ್ವಾಮಿ. ಲಕ್ಷ್ಮಿ ಅಣ್ಣ ಸ್ವಾಮಿಯ ನೀನೇನು ಹಾಡುವೇನಾ, ಸ್ವಾಮಿಯ ನೀನೇನು ಹಾಡುವೇನಾ, ದೇವನ ನೆನೆದರೆ ಎಲ್ಲ ಭಯ, ಸ್ವಾಮಿಯ ನೀನೇನು ಹಾಡುವೇನಾ. ರಾಯರ ರಾಯ ನೀ ಮಹಾರಾಯ, ರಾಯರ ರಾಯ ನೀ ಮಹಾರಾಯ, ಹಾಡಿದ ನೋಡಿದೆ ಅದ್ಭುತ ಲೀಲೆಯ, ಹಾಡಿದ ನೋಡಿದೆ ಅದ್ಭುತ ಲೀಲೆಯ, ಸ್ವಾಮಿಯ ನೆನೆದು ಹಾಡುವೆನಾ, ದೇವನ ನೆನೆದರೆ ಎಲ್ಲ ಭಯ, ಸ್ವಾಮಿಯ ನೆನೆದು ಹಾಡುವೆನಾ. ನವರಸ ನಾಟಕ ಸೂತ್ರಧಾರಿ, ನಾನಾ ವೇಷದ ಪಾತ್ರಧಾರಿ, ಸ್ವಾಮಿ. ನವರಸ ನಾಟಕ ಸೂತ್ರಧಾರಿ, ನಾನಾ ವೇಷದ ಪಾತ್ರಧಾರಿ, ನಾಯಕನೆಂದರೆ ಈತನೇ ಶ್ರೀಹರಿ, ನಾಯಕನೆಂದರೆ ಈತನೇ ಶ್ರೀಹರಿ, ಲಕ್ಷ್ಮಿಯ ಹೃದಯದ ಮನೋವಿಹಾರಿ, ಸ್ವಾಮಿ. ಲಕ್ಷ್ಮಿಯ ಹೃದಯದ ಮನೋವಿಹಾರಿ, ಸ್ವಾಮಿಯ ನೆನೆದು ಹಾಡುವೆನಾ, ದೇವನ ನೆನೆದರೆ ಎಲ್ಲ ಭಯ, ಸ್ವಾಮಿಯ ನೆನೆದು ಹಾಡುವೆನಾ. ಸ್ವಾಮಿ. ಸ್ವಾಮಿ. ಲಕ್ಷ್ಮಿ ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ, ಆಡುವಾನಂದದಲ್ಲಿ ಈ ಪ್ರೇಮ ರಾಗದಲ್ಲಿ, ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ, ಆಡುವಾನಂದದಲ್ಲಿ ಈ ಪ್ರೇಮ ರಾಗದಲ್ಲಿ,
ಚೆಲ್ಲಿ ಹಾಡುವ ಆನಂದದಲ್ಲಿ ಈ ಪ್ರೇಮ ರಾಗದಲ್ಲಿ. ನಿನ್ನನ್ನು ಕಂಡ ದಿನವೇ ನಾ ಸೋತಿ ಹೋದೆನೋ, ಪಾಲ್ಗಡಲ ಕಣ್ಣೆ ನಿನ್ನ ಮನಸಾರೆ ಒದಿಸಿದೆನೋ. ನಿನ್ನನ್ನು ಕಂಡ ದಿನವೇ ನಾ ಸೋತಿ ಹೋದೆನೋ, ಪಾಲ್ಗಡಲ ಕಣ್ಣೆ ನಿನ್ನ ಮನಸಾರ ಒದಿಸಿದೆನೋ. ಬಾ ಪ್ರಿಯ ಗಾಮಿನಿ ಶ್ರೀ ಹರಿಯ ಶ್ರೀಲತೆಯೇ, ಬಾ ಪ್ರಿಯ ಗಾಮಿನಿ ಶ್ರೀ ಹರಿಯ ಶ್ರೀಲತೆಯೇ, ಆನಂದವ ನೀಡು ಬಾ. ಓ ಲಕ್ಷ್ಮಿ ಸ್ವಾಮಿ ಲಕ್ಷ್ಮಿ, ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಹಾಡುವ ಆನಂದದಲ್ಲಿ ಈ ಪ್ರೇಮ ರಾಗದಲ್ಲಿ. ನಿನ್ನಾಸೆಯಂತೆಯೇ ನೀಡುವೆ ನಾವಲ್ಲವ, ನನ್ನಾಸೆಯಂತೆಯೇ ನೀಡುವೆಯ ನಿನ್ನೊಲವ. ನಿನ್ನಾಸೆಯಂತೆಯೇ ನೀಡುವೆ ನಾವಲ್ಲವ, ನನ್ನಾಸೆಯಂತೆಯೇ ನೀಡುವೆಯ ನಿನ್ನೊಲವ. ಬಾ ಪ್ರಿಯ ಗಾಮಿನಿ ಶ್ರೀ ಹರಿಯ ಶ್ರೀಲತೆಯೇ. ಲಕ್ಷ್ಮಿ ಬಾ ಪ್ರಿಯ ಗಾಮಿನಿ ಶ್ರೀ ಹರಿಯ ಶ್ರೀಲತೆಯೇ, ಆನಂದವ ನೀಡು ಬಾ. ಓ ಸ್ವಾಮಿ ಲಕ್ಷ್ಮಿ, ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಹಾಡುವ ಆನಂದದಲ್ಲಿ ಈ ಪ್ರೇಮ ರಾಗದಲ್ಲಿ, ಈ ಪ್ರೇಮ ರಾಗದಲ್ಲಿ, ಈ ಪ್ರೇಮ ರಾಗದಲ್ಲಿ. ಲಕ್ಷ್ಮಿ ಸ್ವಾಮಿ ಸ್ವಲ್ಪ ಕಾಲ ಪಗಡಾಟೋಣ ಆಡೋಣವೇ? ಹಾಗೆ ಆಗಲಿ, ತೆಗೆದುಕೊಳ್ಳಿ ಆಡಿ. ಕಾದು ನಡೆಸಿ ಸ್ವಾಮಿ. ನಟಿಸೋಣಿಲ್ಲ. ಮೋಸವನ್ನು ಆಡಬಾರದು ಈತೆ. ಮೋಸವಿಲ್ಲ. ಆಹಾ, ನಿಜವಾಗಿಯೂ ನಿಜವಾಗ್ಲೂ ಸತ್ಯವಾಗಿಯೂ ಸತ್ಯವಾಗ್ಲೂ ಹಾಗೆ ಆಗಲಿ. ಲಕ್ಷ್ಮಿ, ಪ್ರಿಯ ಲಕ್ಷ್ಮಿ, ನೋಡಿದೆಯಾ ನನ್ನ ಕಾಯೆ ಹಣ್ಣಾಗಿತ್ತು, ನೀನು ನನಗೆ ಸೋತಿರುವೆ. ಹೌದು, ಮೊದಲು ನೀವು ನನ್ನ ರೂಪಿಗೆ ಸೋತ ಮೇಲಲ್ಲವೇ ನಾನು ನಿಮಗೆ ಆಟದಲ್ಲಿ ಸೋತಿರುವುದು? ನಿಜ, ನಾನು ಮೊದಲು ನಿನ್ನ ಸೌಂದರ್ಯಕ್ಕೆ ಸೋತೆನು. ನೀನು ಮಾತ್ರ ಆಟದಲ್ಲಿ ನನ್ನನ್ನು ಜಯಿಸಿದರೆ ನಾನು ನಿನ್ನ ಚಾತುರ್ಯಕ್ಕೆ ಸೋತಂದಾಗುತ್ತಿತ್ತು. ಆಹಾ, ಈಗ ನಿನ್ನ ಸೌಂದರ್ಯಕ್ಕೆ ತಕ್ಕ ಕುಶಲಯಿತು ನಿನ್ನಲ್ಲಿವೆಂದು ಸ್ಪಷ್ಟವಾಗಿತ್ತು. ದೇವಿ,
ನಿನ್ನ ಸೇವಾಭಾವದಿಂದ ನಾನು ಸಂತುಷ್ಟಿಯಾಗಿರುವೆನು. ಏನಾದರೂ ಬೈಕಗಳಿದ್ದರೆ ಕೇಳಿಕೊ ಲಕ್ಷ್ಮಿ. ಸ್ವಾಮಿ, ಸದಾ ಕಾಲದಲ್ಲಿಯೂ ತಮ್ಮ ಸೇವಾ ಭಾಗ್ಯವನ್ನು ದೊರೆತರೆ ನನಗಷ್ಟೇ ಸಾಕು. ತಥಾಸ್ತು. ನಾರಾಯಣ ನಾರಾಯಣ. ಲಕ್ಷ್ಮಿ, ಏನೋ ನಾದಮಯೂ ಕೇಳುತ್ತಿರುವುದಲ್ಲ? ಸ್ವಾಮಿ, ನಾರದರು ಬರುವಂತೆ ಭಾಷ್ಯವಾಗುತ್ತಿರುವುದು. ನಡೆಯಿರಿ. ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ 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 ಲಕ್ಷ್ಮೀ ನಾರಾಯಣ ಕಮಲಾ ನಯನ ಶ್ರೀಶೇಷ ಶಯನ ನಾರಾಯಣ ಕಮಲಾ ನಯನ ಶ್ರೀಶೇಷ ಶಯನ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಶಂಖಚಕ್ರ ಗದಾಧರ ಶೋಭಿತ ಸುಂದರ ಮುನಿಜನ ವಂದಿತ ನಿರುತ ಕೃಪಾಕರ ನಾರಾಯಣ ಶಂಖಚಕ್ರ ಗದಾಧರ ಶೋಭಿತ ಸುಂದರ ಮುನಿಜನ ವಂದಿತ ನಿರುತ ಕೃಪಾಕರ ಅಗಣಿತ ಮಹಿಮನೆ ಜಗದೋದ್ಧಾರನೆ ನಾರಾಯಣ ಅಗಣಿತ ಮಹಿಮನೆ ಜಗದೋದ್ಧಾರನೆ ಕರುಣಾಕರ ಅಭಯಂಕರ ದೇವದಯಾ ಸಾಗರ ನಾರಾಯಣ ಕರುಣಾಕರ ಅಭಯಂಕರ ದೇವದಯಾ ಸಾಗರ ನಾರಾಯಣ ಲಕ್ಷ್ಮೀ ನಾರಾಯಣ ಕಮಲಾ ನಯನ ಶ್ರೀಶೇಷ ಶಯನ ಕಮಲಾ ನಯನ ಶ್ರೀಶೇಷ ಶಯನ ನಾರಾಯಣ ಲಕ್ಷ್ಮೀ ನಾರಾಯಣ ಶ್ರೀ ಲಕ್ಷ್ಮೀ ನಾರಾಯಣರಿಗೆ ನಮೋ ನಮಃ. ನಾರದ, ನಿನಗೆ ಮಂಗಳವಾಗಲಿ. ಈ ಪೀಠವನ್ನು ಅಲಂಕರಿಸು. ಆಗಬಹುದು ದೇವ. ನಾರದ, ಎಲ್ಲಿಂದ ನಿಮ್ಮ ಆಗಮನ? ಪರಮಾತ್ಮ, ಎಲ್ಲ ಲೋಕಗಳನ್ನು ಸಂಚರಿಸಿಕೊಂಡು ನಿಮ್ಮ ದರ್ಶನಕ್ಕೆಂದೇ ಬಂದೆನು ದೇವ. ನಾರದರೆ, ನೀವು ಸಂಚರಿಸಿಕೊಂಡು ಬಂದ ಲೋಕಗಳಲ್ಲಿ ವಿಶೇಷವೇನಾದರೂ ಉಂಟೆ? ವಿಶೇಷವೇನು ಮಾತೆ? ವೇದಾಪತಿ ಹರಸನಾದ ದಕ್ಷ ಬ್ರಹ್ಮನು ಪರಶಿವನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಪಡೆದ ತನ್ನ ಅನೇಕ ಸುತೆಯರಿಗೆ ಸಕಲ ಸುರ ಗಂಧರ್ವರಿಗೆ ಕೊಟ್ಟು ವಿವಾಹ ಮಾಡಬೇಕೆಂದು ದಕ್ಷ ಲೋಕದಲ್ಲಿ ಕಲ್ಯಾಣ ಮಂಟಪವನ್ನು ನಿರ್ಮಿಸಿರುವನು. ಆ ಕಲ್ಯಾಣ ಮಂಟಪದ ವೈಭವವನ್ನು ಏನೆಂದು ಹೇಳಲಿ? ಅದಿರಲಿ ದೇವ, ಅಲ್ಲಿಗೆ ತಮ್ಮ ಆಗಮನವಿಲ್ಲವೇ ಪರಮಾತ್ಮ? ನಿಜ ನಾರದ, ದಕ್ಷ ಬ್ರಹ್ಮನಿಂದ ನನಗೂ ಕರೆ ಬಂದಿದೆ. ಕೈಲಾಸಪತಿಯಾದ ಪರಶುವನ್ನು ಕೂಡ ದಯಮಾಡಿಸುವಂತೆ. ನಾರದರೆ, ದಕ್ಷ ಬ್ರಹ್ಮನು ಅಷ್ಟೊಂದು ವೈಭವದಿಂದ ತನ್ನ ಸುತ್ತಿರ ಕಲ್ಯಾಣವನ್ನು ಮಾಡುತ್ತಿರುವಾಗ ಈ ಜಗನ್ನಾಟಕ ಸೂತ್ರಧಾರಿಯಾದ ನನ್ನ ದಾಮೋದರನು ಹೋಗದೇ ಇರುವರೇನು? ನಿಜ ತಾಯಿ, ನಿಜ. ಕೈಲಾಸಪತಿಯಾದ ಪರಶಿವನೇ ಅಲ್ಲಿಗೆ ಹೋಗುತ್ತಿರುವಾಗ ಇನ್ನು ಈ ನಮ್ಮ ಜನಾರ್ದನನು ಬಾರದಿರುವನೇ ತಾಯಿ. ದಕ್ಷ ಬ್ರಹ್ಮನ ಕಿರಿಯ ಮಗಳಾದ ಸತಿಯನ್ನು ಪರಶುವನಿಗೆ ಕೊಡಲು ನಿಶ್ಚಯಿಸಿರುವಾಗ ಆ ಕಲ್ಯಾಣದ ವೈಭವವನ್ನು ನಾನು ನೋಡಬಾರದೇ ನಾರದ? ಹೌದು ಪರಮಾತ್ಮ, ಆ ಕಲ್ಯಾಣದ ವೈಭವವನ್ನು ನೋಡಲು ನನಗೂ ತುಂಬಾ ಕುತೂಹಲವಿರುವುದು. ಆದ್ದರಿಂದ ತಮ್ಮ ಅಪ್ಪಣೆಯಾದರೆ ನಾನಿನ್ನೂ ಹೊರಡುವೆನು. ಆಗಬಹುದು. ನಾರಾಯಣ ಎಲ್ಲ ನೀನೇ, ಎಲ್ಲವೂ ನೀನೇ. ನಾರಾಯಣ ಎಲ್ಲ ನೀನೇ, ಎಲ್ಲವೂ ನೀನೇ. ಸೃಷ್ಟಿಸಿದ ಲಯಕ್ಕೆ ಕಾರಣ ನೀನೇ. ನಾರಾಯಣ ನಾರಾಯಣ
ಎಲ್ಲವೂ ನೀನೇ, ಸೃಷ್ಟಿ ಸ್ಥಿತಲಯಕ್ಕೆ ಕಾರಣ ನೀನೇ, ಅಗಣಿತ ಮಹಿಮನೆ ಜಗದೋ ತಾರನೆ ನಾರಾಯಣ. ಲಕ್ಷ್ಮಿ ಅಗಣಿತ ಮಹಿಮನೆ ಜಗದೋ ತಾರನೆ, ಕರುಣಾಕರ ಅಭಯಂಕರ ದೇವದಯ ಸಾಗರ ನಾರಾಯಣ. ಕರುಣಾಕರ ಅಭಯಂಕರ ದೇವದಯ ಸಾಗರ ನಾರಾಯಣ. ಲಕ್ಷ್ಮೀ ನಾರಾಯಣ ಕಮಲಾ ನಯನ ಶ್ರೀಶೇಷ ಶಯನ ನಾರಾಯಣ. ಕಮಲಾ ನಯನ ಶ್ರೀಶೇಷ ಶಯನ ನಾರಾಯಣ. ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಸ್ವಾಮಿ, ದಕ್ಷಲೋಕಕ್ಕೆ ತಾವು ಯಾವಾಗ ಹೊರಡುವಿರಿ? ಲಕ್ಷ್ಮಿ, ಇನ್ನು ತಳಬೇಕೆ. ಶುಭ ಕಾರ್ಯದ ಶುಭ ಪಯಣದ ಶುಭ ಗಂಟೆಯಲ್ಲಿ ಸಿದ್ಧಪಡಿಸೋಳಾಗು. ನಾನು ಹೊರಡಬೇಕಾಗಿದೆ. ಹಾಗೆ ಆಗಲಿ. ಓ ಪ್ರಿಯಗಾಮಿಣಿ ಬಾ ಮನಮೋಹಿನಿ, ಪ್ರಿಯಗಾಮಿನಿ ಬಾ ಮನಮೋಹಿನಿ, ಬೆಳದಿಂಗಳ ಕಾಂತಿ ತುಂಬಿತು ನಿನ್ನಿಂದ, ಒಂದಾಗಿ ಕೂಡಿ ಬಂತು ಆನಂದ. ಆ ಮಾಮರದೆ ಕೋಗಿಲೆಯೋ ತಾವಾಡಿದೆ, ನವಿಲಂದು ಮೈ ಮರೆತು ನಲಿದಾಡಿದೆ. ಮಾಮರದ ಕೋಗಿಲೆಯೋ ತಾವಾಡಿದೆ, ನವಿಲಂದು ಮೈ ಮರೆತು ನಲಿದಾಡಿದೆ. ಶೃಂಗಾರ ಕಾವ್ಯವ ನೀನಾಡಿದೆ, ಶೃಂಗಾರ ಕಾವ್ಯವ ನೀನಾಡಿದೆ. ಸುರಬಾಲೆಯೇ ಸುರಬಾಲೆ ನಿನ ಕಂಡು ಮನಸೋತಿದೆ. ಸುರಬಾಲೆ ನಿನ ಕಂಡು ಮನಸೋತಿದೆ. ಓ ಪ್ರಿಯಗಾಮಿಣಿ ಬಾ ಮನಮೋಹಿನಿ, ಬೆಳದಿಂಗಳ ಕಾಂತಿ ತುಂಬಿತು ನಿನ್ನಿಂದ, ಒಂದಾಗಿ ಕೂಡಿ ಬಂತು ಆನಂದ. ಆ ಲಕ್ಷ್ಮಿ, ಆತಾರೆ ಚಂದಿರನ ನಾವು ಸೇರು ಬಾ, ಮುಗಿಲೇರಿ ಬಾನಲ್ಲೇ ಆರಾಡು ಬಾ. ಆತಾರೆ ಚಂದಿರನ ನಾವು ಸೇರು ಬಾ, ಮುಗಿಲೇರಿ ಬಾನಲ್ಲೇ ಹಾರಾಡು ಬಾ. ನವ ಪ್ರೇಮ ಸಾಗರದ ಈಜಾಡು ಬಾ. ನವ ಪ್ರೇಮ ಸಾಗರ
ಪಡೆಯುವ ಲಕ್ಷ್ಮಿ ಅನುಗಾಲ ರಚಿಸುತ್ತವ ನಾವು ಪಡೆಯುವ ಓ ಪ್ರಿಯಗಾಮಿನಿ ಬಾ ಮನ ಮೋಹಿನಿ ಬೆಳದಿಂಗಳ ಕಾಂತಿ ತುಂಬಿತು ನಿನ್ನಿಂದ ಬಂದಾಗೆ ಕೂಡಿ ಬಂತು ಆನಂದ ಆ ಓ ಸ್ವಾಮಿ ಲಕ್ಷ್ಮಿ ಏಕೋ ಎಂತೋ ಚುಮ್ಮೆಂದಿಟ ಮನವು ಬೆಚ್ಚಿಟಿ ತನುವು ಏಕೋ ಕಾಣಿಲು ಎಂತೋ ಅರಿಯನು ಇಂಥ ಸವಿನೋವ ಸುಖವಾನಾತು ಭಾವ ಏಕೋ ಎಂತೋ ಸ್ವಾಮಿ ಲಕ್ಷ್ಮಿ ಪ್ರಣಯ ಗಾಳಿ ಬೀಸಿ ಎಲ್ಲ ಮನದಲ್ಲೇನೋ ಆಸೆ ಪ್ರಣಯ ಗಾಳಿ ಬೀಸಿ ಎಲ್ಲ ಮನದಲ್ಲೇನೋ ಆಸೆ ನಿಮ್ಮ ಪ್ರೀತಿಗೆ ಮನವು ಅರಳಿದೆ ನಿಮ್ಮ ಪ್ರೀತಿಗೆ ಮನವು ಅರಳಿದೆ ಹಣ್ಣಾಯಿತು ಪ್ರೇಮ ಲಕ್ಷ್ಮಿ ಲಕ್ಷ್ಮಿ ಏಕೆಲ್ಲ ನೋಡುತ್ತಿರುವಿರಿ ನಿಮ್ಮನ್ನೇ ನೋಡ್ತಿರೋಣ ನಿಜವಾಗಿಯೂ ನಿಜವಾಗಿ. ನನಗೆ ಹಾಗೆ ಕಾಣುತ್ತಲೇ ಇಲ್ಲಪ್ಪ ನಿಮ್ಮನ್ನೇ ನೋಡ್ತಿರೋಣ ನಿಜವಾಗಿಯೂ ನಿಜವಾಗ್ಲು ಸತ್ಯವಾಗಿಯೂ ಸತ್ಯವಾಗ್ಲು ಆಹಾ ಆಹಾ ಹಣ್ಣಾಯಿತು ಪ್ರೇಮ ಹೌದಲ್ಲವೇ ನಿಜವಲ್ಲವೇ ನಿಜ ಏಕೋ ಎಂದೋ ಜುಮ್ಮೆಂದಿತು ಮನವು ಬೆಚ್ಚಿತಿ ತನುವು ಏಕೋ ಕಾಣಿತು ಎಂದು ಅರಿಯನು ಇಂಥ ಸವಿನೋವ ಸುಖವಾನಾತು ಭಾವ ಸುಖವಾನಾತು ಭಾವ ಸುಖವಾನಾತು ಭಾವ ಮೆಲ್ಲು ಸಿರಿ ಸವಿಗಾನ ಇದಿ ಜಲ್ಲ ಹೂವಿನ ಬಾಣ ಮೆಲ್ಲು ಸಿರಿ ಸವಿಗಾನ ಇದಿ ಜಲ್ಲ ಹೂವಿನ ಬಾಣ ಈ ಪ್ರೇಮದ ಸಮಯ ಸದನ ಈ ಮೋಹ ಮಧು ಸಂಗ್ರಹಣ ಈ ಪ್ರೇಮದ ಸಮಯ ಸದನ ಈ ಮೋಹ ಮಧು ಸಂಗ್ರಹಣ ಚಿರನೂತನ ರೋಮಾಂಚನ ಚಿರನೂತನ ರೋಮಾಂಚನ ದಾಂಪತ್ಯದ ಗಾನ ದೇವಿ ಅಲ್ಲವಿ ರಾಣಿ ದೇವಿ ಸುಂದರಂಗ ಸುಂದರಿ ರಾಣಿ ಪ್ರಾಣವಲ್ಲವೇ ನಿಲ್ಲು ಸಿರಿ ಸವಿಗಾನ ಬಿಡಿ ಝಲ್ಲ ಹೂವಿನ ಬಾಣ ಮೆಲ್ಲು ಸಿರಿ ಸವಿಗಾನ ಬಿಡಿ ಝಲ್ಲ ಹೂವಿನ ಬಾಣ ಬಾರೆನ್ನ ಚೆಲುವೆ ಸೇರೆನ್ನ ಒಲವೆ ಯುಗವೊಂದು ಕ್ಷಣವಾಗಿದೆ ಆ
ಆಕಾಶ ತಾರೆ ಮೈಮನವು ಒಂದಾಗಿದೆ. ಬಾರೆನ್ನ ಚೆಲುವೆ ಸೇರೆನ್ನ ಒಲವೆ ಯುಗವೊಂದು ಕ್ಷಣವಾಗಿದೆ. ಆಡೋಣ ಬಾರೆ ಆಕಾಶ ತಾರೆ ಮೈಮನವು ಒಂದಾಗಿದೆ. ಯೌವನದ ಪಾರಕ್ಕೆ ತೂಗಾಡಿದೆ. ಈ ರಾತ್ರಿ ನಮ್ಮ ವಶವಾಗಿದೆ. ಈ ರಾತ್ರಿ ನಮ್ಮ ವಶವಾಗಿದೆ. ಬೆರೆಯೋಣ ಬಾರೆ ದೇವಿ ಸ್ವಾಮಿ, ಮಧು ಮಂಚಕ್ಕೆ ನಾನು ಬರುವುದಿಲ್ಲ. ಬೆರೆಯೋಣ ಬಾರೆ ಆಹಾ, ಮಧು ಮಂಚಕ್ಕೆ. ಪ್ರಿಯ ಬಾರೆನ್ನ ಚೆಲುವೆ ಸೇರೆನ್ನ ಒಲವೆ ಯುಗವೊಂದು ಕ್ಷಣವಾಗಿದೆ. ಆಡೋಣ ಬಾರೆ ಆಕಾಶ ತಾರೆ ಮೈಮನವು ಒಂದಾಗಿದೆ. ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾದ ಮೋಡದಿ ತಾನಾಚುತ. ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾದ ಮೋಡದಿ ತಾನಾಚುತ. ಬೇರಾವ ನೋಟವ ನಾನೋಡಲೇ ಬೇರಾವ ನೋಟವ ನಾನೋಡಲೇ. ಬೇಡ ಸ್ವಾಮಿ. ನಿನ್ನಂದವನ್ನೇ ದೇವಿ ಪ್ರಾಣೇಶ್ವರ, ನಾ ತುಂಬುವೆ. ಹೌದೇ? ನಿಜವೇ? ನಿನ್ನಂದವನ್ನೇ ನಾ ತುಂಬುವೆ. ಬಾರೆನ್ನ ಚೆಲುವೆ ಸೇರೆನ್ನ ಒಲವೆ ಯುಗವೊಂದು ಕ್ಷಣವಾಗಿದೆ. ಆಡೋಣ ಬಾರೆ ಆಕಾಶ ತಾರೆ ಮೈಮನವು ಒಂದಾಗಿದೆ. ಮೈಮನವು ಒಂದಾಗಿದೆ. ಮೈಮನವು ಒಂದಾಗಿದೆ.
ಬೆರೆಯೋಣ ಬಾರ ಮಧುಮಂಚದಿ ಅಲ್ಲವೇ ಬೆರೆಯೋಣ ಬಾರ ಮಧುಮಂಚದಿ ಪ್ರಾಣೇಶ್ವರ, ಇದೇಕೆ ಹೀಗೆ ನಗುತ್ತಿರುವಿ? ಕಾರಣವಾದರೂ ಏನು? ದೇವಿ, ಸೃಷ್ಟಿಯಲ್ಲಿನ ನಿರ್ಣಯಗಳನ್ನು ಪರಿಗಣಿಸುವಾಗ ಮುಂದಾಗುವ ದುರ್ಘಟನೆಗಳ ಪರಿಣಾಮದಿಂದಾಗಿ ನನ್ನ ಮೊಗದಲ್ಲಿ ನಗುವಿನ ಸೂಚನೆಯು ಹೊರಹೊಮ್ಮಿತು. ಆಹಾ, ಆ ದುರ್ಘಟನೆ ಯಾವ ಲೋಕದಲ್ಲಿ ಎಲ್ಲಿ ನಡೆಯುವುದು? ದಕ್ಷಲೋಕದಲ್ಲಿ. ಆಹಾ, ಹಾಗಾದ್ರೆ ನೀವು ಕಲ್ಯಾಣಕ್ಕೆ ಹೋಗುವುದಿಲ್ಲವೇನು? ದೇವಿ, ತಳುವೇಕೆ? ದಕ್ಷ ಸುತೆಯರ ವಿವಾಹ ಮುಹೂರ್ತವು ಮಾಡಬೇಕಾಗಿರುವುದು. ಆದ್ದರಿಂದ ನಾವೀಗಲೇ ಹೋಗೋಣ, ನಡೆ. ಹಾಗೆ ಆಗಲಿ ಸ್ವಾಮಿ, ನಡೀರಿ ಹೋಗೋಣ. ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ, ದರೆಯನ್ನೇ ಗೆದ್ದವರ್ಯಾರೋ. ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ, ದರೆಯನ್ನೇ ಗೆದ್ದವರ್ಯಾರೋ. ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ, ದರೆಯನ್ನೇ ಗೆದ್ದವರ್ಯಾರೋ. ಅಂದಿನಿಂದ ಇಂದಿನವರೆಗೂ ಬಾಳಿ ಬದುಕಿ ಉಳಿದವರ್ಯಾರೋ. ಅಂದಿನಿಂದ ಇಂದಿನವರೆಗೂ ಬಾಳಿ ಬದುಕಿ ಉಳಿದವರ್ಯಾರೋ. ಜಗದೊಳಗೆ ದೊಡ್ಡವರ್ಯಾರೋ ಜೀವನೇ, ತೆರೆಯನ್ನೇ ಗೆದ್ದವರ್ಯಾರೋ. ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ, ತೆರೆಯನ್ನೇ ಗೆದ್ದವರ್ಯಾರೋ. ಧರ್ಮ ಮಾಡಿದ ಜೀವ, ಕರುಣೆ ಪ್ರೀತಿ ತೋರಿದ ಭಾವ. ದಾನ ಧರ್ಮ ಮಾಡಿದ ಜೀವ, ಕರುಣೆ ಪ್ರೀತಿ ತೋರಿದ ಭಾವ. ಗೆಲ್ಲಲಿಲ್ಲ ಮನದ ನೋವಾ, ಸೋಲು ಯಾವುದೋ ಶಿವನೇ, ಗೆಲುವು ಯಾವುದೋ ಶಿವನೇ. ಸೋಲು ಯಾವುದೋ ಶಿವನೇ, ಗೆಲುವು ಯಾವುದೋ ಶಿವನೇ. ಹುಟ್ಟೊಳಗೆ ಬದುಕೊಳಗೆ ಸಾವೊಳಗೆ ಗೆಲುವು ಯಾವುದೋ ಶಿವನೇ. ಬದುಕೊಳಗೆ ಸಾವೊಳಗೆ ಗೆಲುವು ಯಾವುದೋ. ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ, ಕರೆಯನ್ನೇ ಗೆದ್ದವರ್ಯಾರೋ.
ಕಡಲ ದಾಟಿ ಕೋಟೆ ಕಟ್ಟಿ ಮೆರೆದವರೆಲ್ಲ ನಡೆಯಲಿಲ್ಲ ಕಡಲ ದಾಟಿ ಮೀಸ ತಿರುಗಿ ಕುಳಿತವರೆಲ್ಲ ಮೀಸ ತಿರುಗಿ ಕುಳಿತವರೆಲ್ಲ ಉಳಿಯಲಿಲ್ಲ ನೂರು ದಾಟಿ ಸಾಧು ಚರಣ ಪಂಡಿತರೆಲ್ಲ ತಡೆಯಲಿಲ್ಲ ಮನ್ಮಂತರವ ಸಾಧು ಶರಣ ಪಂಡಿತರೆಲ್ಲ ತಡೆಯಲಿಲ್ಲ ಧರ್ಮಾಂತರವ ಜನರೊಳಗೆ ಜಗದೊಳಗೆ ಧರೆಯೊಳಗೆ ದೊಡ್ಡವರು ಯಾರು ಶಿವನೇ ಜನರೊಳಗೆ ಜಗದೊಳಗೆ ಧರೆಯೊಳಗೆ ದೊಡ್ಡವರು ಯಾರು ಶಿವನೇ ಜಗದೊಳಗೆ ದೊಡ್ಡವರ್ಯಾರು ಶಿವನೇ ಧರೆಯನ್ನೇ ಗೆದ್ದವರ್ಯಾರು ಧರೆಯನ್ನೇ ಗೆದ್ದವರ್ಯಾರು ದತ್ತ ಲೋಕದ ವೈಭವವನ್ನು ಏನೆಂದು ತಾನೇ ಹೇಳಲಿ ಅವನು ಎಷ್ಟೇ ಆದರೂ ನವಬ್ರಹ್ಮರುಗಳ ಅಧಿನಾಯಕನಲ್ಲವೇ ತನ್ನ ಪುತ್ರಿಯರಾದ ರೋಹಿಣಿ ಸತಿರೆ ಮೊದಲಾದ ಸಾವಿರಾರು ಹೆಣ್ಣು ಮಕ್ಕಳನ್ನು ಪ್ರತಿಯೊಬ್ಬ ದೇವತೆಗಳು ಕೊಡಬೇಕೆಂದು ಕಲ್ಯಾಣ ಮಂಟಪವನ್ನು ನಿರ್ಮಿಸಿರೋನು ನಾನು ಈಗಲೇ ಅಲ್ಲಿಗೆ ಹೋಗಿ ದಕ್ಷ ಕಲ್ಯಾಣಕ್ಕೆ ಸಹಾಯಕನಾಗುವೆನು. ಅದು ದಕ್ಷ ಬ್ರಹ್ಮನ ಸಾಮಿತ್ರನಾದ ಜಾಲ ಬ್ರಹ್ಮನು ಇದ್ದಲೇ ಬರುತ್ತಿರೋನು. ಜಯಿಸಿ ಬರುವೆ ಜಗದಿ ದಗದಗಿಸಿ ಬರುವೆ ಜಗದಿ ಜಯಿಸಿ ಬರುವೆ ಜಗದಿ ದಗದಗಿಸಿ ಬರುವೆ ಜಗದಿ ದಕ್ಷ ಲೋಕದ ವೈಭವ ನೋಡೆ ಪರಿಪರಿ ವಿಧದಲ್ಲಿ ಮೆರೆಯುತ್ತಲೇ ಹೋದ ದಕ್ಷ ಲೋಕದ ವೈಭವ ನೋಡೆ ಪರಿಪರಿ ವಿಧದಲ್ಲಿ ಮೆರೆಯುತ್ತಲೇ ಹೋದ ಸುರರ ಅರುಸರಿ ಸೇರುತ್ತಲೇ ಹರ ಸುರರೋ ಅರುಸರಿ ಸೇರುತ್ತಲೇ ಹರೋ ಜಯಿಸಿ ಬರುವೆ ಜಗದಿ ದಗದಗಿಸಿ ಬರುವೆ ಜಗದಿ ದಗದಗಿಸಿ ಬರುವೆ ಜಗದಿ ದಗದಗಿಸಿ ಬರುವೆ ಜಗದಿ ದತಿಜಿ ಮಹಾತ್ಮರಿಗೆ ನಮಸ್ಕರಿಸುವೆನು. ಜಾಲ ಬ್ರಹ್ಮ ಮಂಗಳವಾಗಲಿ. ದೇವ ಎಲ್ಲಿಗೆ ದಯ ಮಾಡಿಸುತ್ತಿರುವಿರಿ? ಸುರ ಗಂಧರ್ವರ ಆದಿದೇವನಾದ ರಾಜರಾಜೇಶ್ವರನು ಹೀಭೂತಿ ಪಂಜನಾದ ಪರಶಿವನು ಒಬ್ಬ ಮಾನವ ವೇಷಧಾರಿಯಾಗಿ ಕಲ್ಯಾಣ ಮಂಟಪದಲ್ಲಿ ಅಲಂಕರಿಸುತ್ತಿರುವನು. ನಾನು ಸಹ ಅಲ್ಲಿಗೆ ಹೋಗುತ್ತಿರುವನು. ಬಹಳ ಸಂತೋಷ. ದೇವತೆಗಳು ದಕ್ಷ ಸುತೆಯರ ಕಲ್ಯಾಣಕ್ಕೆ ತಾವಾಗೇ ಬಂದು ಸೇರುತ್ತಿರುವರು. ಜಾಲ ಬ್ರಹ್ಮ, ನೀನು ದಕ್ಷ ಬ್ರಹ್ಮನ ಸೇನಾನಿ. ಕೇಳು, ಆ ದಕ್ಷ ಬ್ರಹ್ಮನ ಪರಾಕ್ರಮಕ್ಕೆ ಎದುರಿ ದೇವತೆಗಳು ತಾವಾಗೇ ಸೇರುತ್ತಿಲ್ಲ. ಆ ಪರಮೇಶ್ವರನ ದಿವ್ಯ ದರ್ಶನಕ್ಕಾಗಿ ಸೇರುತ್ತಿರುವರು. ಹಾಗಾದರೆ ದಕ್ಷ ಜಾತಿಯರ ಕಲ್ಯಾಣಕ್ಕೆ ಬರುವುದಿಲ್ಲವೇ? ಆ ಪರಮಾತ್ಮನು ನೋಡಿದ ಮೇಲೆ ಕಲ್ಯಾಣವೇನು? ಸಕಲ ಸುಖ ಸಂಪತ್ತುಗಳು ಪ್ರವಾಹದಂತೆ ಹರಿದು ಮುಂಗಾಣಾಗುವುದು. ಏನು? ದಕ್ಷ ಜಾತಿಯರ ಕಲ್ಯಾಣಕ್ಕೆ ಬರುವುದಿಲ್ಲವೇ? ದಕ್ಷ ಲೋಕದಲ್ಲಿ ದೇವಲೋಕದಲ್ಲಿ ದಕ್ಷರಿಗಿಂತ ಪೂಜ್ಯರಾರು. ಹಾಗೆನ್ನಬಾರದು ಜಾಲ ಬ್ರಹ್ಮ. ಒಂದು ಕಡೆ ಶಿವಜ್ಞಾನ, ಮತ್ತೊಂದು ಕಡೆ ಮತ್ತೊಂದು ಜ್ಞಾನ ಮಾಡಬಾರದು. ಇದೆಲ್ಲ ರಾಜಸದಿಂದ ಕೂಡಿದ ಅಹಂಕಾರವಾಗಿರುವುದು. ಅಹಂಕಾರವು ಪೌರುಷವಲ್ಲವೇ? ಪೌರುಷವು ವಿಧಿಗೆ ಅಧೀನವಾಗಿರುವುದು. ಆ ವಿಧಿಯನ್ನು ಈ ಜಾಲಬ್ರಹ್ಮನ ಪೌರುಷದಿಂದ ಗೆಲ್ಲಬಹುದು. ಅದೊಂದು ಸಾಧ್ಯವಿಲ್ಲದ ಮಾತು ಜಾಲ ಬ್ರಹ್ಮ. ಕಾಲ ಅತೀತವಾಯಿತು. ನಡೆ, ನಾವಿನ್ನು ಕಲ್ಯಾಣ ಮಂಟಪಕ್ಕೆ ಹೋಗೋಣ. ಅದು ಮುಂದೆ ನಿನಗೆ ಗೊತ್ತಾಗುವುದು. ಆಗಬಹುದು. ಸದಾ ವೈಭವ ನೋಡೆ ಪರಿಪರಿ ವಿಧದಲ್ಲಿ ಮೆರೆಯುತ್ತಲೇ ಹೋದ ದಕ್ಷ
ಲೋಕದ ವೈಭವ ನೋಡೆ ಪರಿಪರಿ ವಿಧದಲ್ಲಿ ಮೆರೆಯುತ್ತಲೇ ಹೋದ ಸುರರು ಔಷಧಿ ಸೇರುತ್ತಲೇ ಹೋದ ಸುರರು ಔಷಧಿ ಸೇರುತ್ತಲೇ ಹೋದ ಜಯಿಸಿ ಬರುವೆ ಜಗದಿ ದಗ ದಗಿಸಿ ಬರುವೆ ಜಗದಿ ದಗ ದಗಿಸಿ ಬರುವೆ ಜಗದಿ ದಗ ದಗಿಸಿ ಬರುವೆ ಜಗದಿ ಗೌರಿ ಪರಮೇಶ ಒರೆಯೋ ಪಾಪ ನಿವಾಸ ಜಯ ಜಯ ಜಗದೀಶ ಜಯ ಪರಮೇಶ ಜಪಿಸಲು ನಿನ್ನ ನಾಮ ಪರಮಾನಂದ ಜಯ ಜಯ ಜಗದೀಶ ಜಯ ಪರಮೇಶ ಜಪಿಸಲು ನಿನ್ನ ನಾಮ ಪರಮಾನಂದ ಹೇ ಪರಮೇಶ ಹರ ಮಹಾದೇವ ಕೈಲಾಸವಾಸ ಶಿವ ಮಹಾದೇವ ಗೌರೀಶ ಪರಮೇಶ ತಂದೆಯು ನೀನೆ ತಾಯಿಯು ನೀನೆ ನಂಬಿದ ಭಗವತರ ಬಂಧುವು ನೀನೆ ತಂದೆಯು ನೀನೆ ತಾಯಿಯು ನೀನೆ ನಂಬಿದ ಭಗವತರ ಬಂಧುವು ನೀನೆ ಸುಂದರ ನಯನ ಚಂದಿರ ವದನ ಚಲಹೋ ಪಾರ್ವತಿ ರಮಣ ಆ ಸುಂದರ ನಯನ ಚಂದಿರ ವದನ ಚಲಗೋ ಪಾರ್ವತಿ ರಮಣ ತೋರೋ ಪವನ ಚರಣ ಈಶಾ ಜಯ ಜಯ ಜಗದೀಶ ಜಯ ಪರಮೇಶ ಜಪಿಸಲು ನಿನ್ನ ನಾಮ ಪರಮಾನಂದ ಯೇ ಪರಮೇಶ ಹರ ಮಹಾದೇವ ಕೈಲಾಸವಾಸ ಶಿವ ಮಹಾದೇವ ಗೌರೀಶ ಪರಮೇಶ ದಾಸನ ಮೇಲೆ ಏನಿ ಕೋಪ ಕರಗದೆಯನ್ನು ನಾ ಮಾಡಿದ ಪಾಪ ದಾಸನ ಮೇಲೆ ಏನಿ ಕೋಪ ಕರಗದೆಯನ್ನು ನಾ ಮಾಡಿದ ಪಾಪ ನಿನ್ನನು ಕಾಣದ ಕಣ್ಣುಗಳೇಕೆ ಪೂಜಿಸದ ಕೈಗಳೇಕೆ
ಜಗದ ಜಲುಮರಿಗೆ ಸ್ವಾಮಿ ಜಯ ಜಯ ಜಗದೀಶ ಜಯ ಪರಮೇಶ ಜಗಿಸಲು ನಿನ್ನ ನಾಮ ಪರಮಾನಂದ ಹೇ ಪರಮೇಶ ಹರ ಮಹಾದೇವ ಕೈಲಾಸವಾಸ ಶಿವ ಮಹಾದೇವ